ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ಅನುಷಾ. ಸೊ ಇವಾಗ ಚಳಿಗಾಲ ಆಗಿರೋದ್ರಿಂದ ಯಾರ ಮನೆ ನೋಡಿದ್ರು ಶೀತ, ಕೆಮ್ಮು, ಜ್ವರ, ಅದರಲ್ಲೂ ಮಕ್ಳಿಗಂತೂ ಕೇಳೋದೇ ಬೇಡ. ನಾನಿವತ್ತು ನನ್ನ ಮಕ್ಳಿಗೆ ಶೀತ, ಕೆಮ್ಮು, ಕಫ ಏನಾದರೂ ಆಗ್ಬಿಟ್ಟು ತುಂಬಾ ಬ್ರೀತ್ ಮಾಡೋದಕ್ಕೆ ಕಷ್ಟ ಪಡ್ತಾ ಇದ್ರೆ ಒನ್ ನೈಟಲ್ಲೇ ಈಸಿ ಆ್ಯಂಡ್ ಆರಾಮಾಗಿ ಬ್ರೀತ್ ಮಾಡೋ ಥರ ಕೆಲವೊಂದು ಇನ್ಸ್ಟೆಂಟ್ ಟ್ರೆಡಿಷನಲ್ ಟಿಪ್ಸ್ನ ಫಾಲೋ ಮಾಡ್ತೀನಿ. ಸೊ ಅದನ್ನೆಲ್ಲ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಇದು ನಿಮ್ಗೂ ಯೂಸ್ಫುಲ್ ಆಗ್ಬೋದು ಅಂತ. ಲೇಟ್ ಮಾಡೋದು ಬೇಡ, ಪಟಾಪಟ್ ಅಂತ ಹೇಳ್ತೀನಿ ನಾನೇನು ಮಾಡ್ತೀನಿ ಅಂತ. ನಾನು ಮಾಡೋ ಮೊದಲನೇ ಕೆಲಸ ಏನಪ್ಪ ಅಂದರೆ ಮಕ್ಕಳನ್ನ ಹೈಡ್ರೇಷನ್ ಆಗಿರೋದು. ಎಲ್ಲರೂ ಮಾಡೋ ಮೊದಲನೇ ತಪ್ಪೇನಪ್ಪ ಅಂತಂದರೆ ಶೀತ ಆಗಿಬಿಟ್ಟಿದೆ ಮಗುಗೆ ಮತ್ತೆ ನೀರೆಲ್ಲ ಕೊಟ್ಬಿಟ್ರೆ ಮತ್ತೆ ಶೀತ ಆಗಿಬಿಡುತ್ತೆ. ದಯವಿಟ್ಟು ಈ ತಪ್ಪು ಮಾತ್ರ ಮಾಡಿಬಿಡಿ. ನಾವು ಎಷ್ಟು ಹೈಡ್ರೇಷನ್ ಆಗಿರ್ತೀವೋ ಅಷ್ಟು ಮಕ್ಕಳು ಹುಷಾರಾಗ್ತಾರೆ. ಚೆನ್ನಾಗಿ ಕುದಿಸಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಕೊಡ್ಬೋದು, ಸೂಪ್ಸ್ಗಳನ್ನ ಕೊಡ್ಬೋದು, ಹರ್ಬಲ್ ಟೀಸ್ನ ಕೊಡ್ಬೋದು, ಆರೆಂಜಸ್ ಕೊಡ್ಬೋದು. ಇದೆಲ್ಲ ಹೈಡ್ರೇಷನ್ ಆಗೇ ಇರುತ್ತೆ ಮಕ್ಕಳನ್ನ. ಮಗು ಏನಾದರೂ ಬ್ರೆಸ್ಟ್ ಮಿಲ್ಕ್ ಫೀಡ್ ಮಾಡೋ ಮಗು ಆಗಿದ್ರೆ ಚೆನ್ನಾಗಿ ಫೀಡ್ ಮಾಡಿಸಿ, ಅದು ಮಗುನ ಹೈಡ್ರೇಷನ್ ಆಗಿಡುತ್ತೆ. ಸೊ ಸೆಕೆಂಡ್ ಟಿಪ್ ಬಂದ್ಬಿಟ್ಟು ಸ್ಟೀಮ್ನ ಕೊಡೋದಕ್ಕೆ ನಾನು ಹ್ಯೂಮಿಡಿಫೈಡ್ ಆ ಥರ ಯಾವುದೂ ಯೂಸ್ ಮಾಡೋದಿಲ್ಲ. ಹಾಗಾದರೆ ನಾನು ಹೇಗಪ್ಪ ಸ್ಟೀಮ್ ಕೊಡ್ತೀನಿ ಅಂತಂದರೆ, ಒಂದು ಕೆಟಲಲ್ಲಿ ನೀರನ್ನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕುದೀತಾ ಇರಬೇಕು ನೀರು. ಅಂತಹ ನೀರಿಗೆ ಇದು ಕರ್ವಲ್ ಪ್ಲಸ್ ಅಂತ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಅವೈಲೇಬಲ್ ಇರುತ್ತೆ. ಈ ಥರದ್ದು 1 ಟ್ಯಾಬ್ಲೆಟ್ನ ಆ ನೀರು ಒಳಗಡೆ ಹಾಕಿಬಿಟ್ಟು ಅದನ್ನು ಜಸ್ಟ್ ಒಂದು ರೂಮಲ್ಲಿ ಇಟ್ಬಿಡ್ತೀನಿ. ಅಂದರೆ ಮಕ್ಕಳು ಮಲಗಿರೋ ರೂಮಲ್ಲಿ. ನಿಜವಾಗ್ಲೂ ಅದು ಸ್ಮೆಲ್ಲೇ ಸಾಕು ಮಕ್ಕಳಿಗೆ ಏನಾದರೂ ಶೀತದಿಂದ ತಲೆ ಬರಾಗಿತ್ತು ಅಂದರೆ ಅದು ಕಡಿಮೆ ಆಗುತ್ತೆ ಈ ಮೆಥಡ್ ಫಾಲೋ ಮಾಡೋದ್ರಿಂದ. ಮತ್ತೊಂದು ಟಿಪ್ ಏನಪ್ಪ ಅಂತಂದರೆ ಹನಿ. ಮಕ್ಕಳು ಮಲ್ಗೋದಕ್ಕಿಂತ ಮುಂಚೆ 1 ಟೇಬಲ್ ಸ್ಪೂನ್ ಅಥವಾ 1/2 ಟೇಬಲ್ ಸ್ಪೂನ್ ಹನಿನ ಕೊಡ್ಬೋದು. ಈ ಹನಿ ಕೊಡೋದ್ರಿಂದ ಮಕ್ಕಳು ಗಂಟ್ಲಲ್ಲಿ ಏನಾದರೂ ಕಿರಿಕಿರಿ ಆಗ್ತಾ ಇದ್ರೆ ಅದನ್ನ ಕಮ್ಮಿ ಮಾಡುತ್ತೆ. ಮಕ್ಕಳು ಸಹ ಆರಾಮಾಗಿ ನಿದ್ದೆ ಮಾಡ್ತಾರೆ. ಬಟ್ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನಿಮ್ಮ ಮಗು ಏನಾದರೂ 1 ವರ್ಷದ ಒಳಗಿತ್ತು ಅಂತಂದ್ರೆ ದಯವಿಟ್ಟು ಮಗುಗೆ ಹನಿನ ಕೊಡಬಾರ್ದು. WHO ಪ್ರಕಾರ ವರ್ಷದೊಳಗಿನ ಮಕ್ಕಳಿಗೆ ಜೇನುತುಪ್ಪ ಕೊಡೋ ಹಾಗಿಲ್ಲ. ಮತ್ತೇನ್ ಮಾಡ್ತೀನಿ ಅಂತಂದ್ರೆ ಅರಿಶಿಣದ ಹಾಲನ್ನ ಮಲ್ಗೋಕ್ಕೂ ಮುಂಚೆ ಮಕ್ಕಳಿಗೆ ಕೊಡೋದು. ಸೊ ಅರಿಶಿಣದ ಹಾಲು ಕೊಡೋದ್ರಿಂದ ಅರಿಶಿಣದಲ್ಲಿ ಆಂಟಿಸೆಪ್ಟಿಕ್ ಗುಣ ಇರೋದ್ರಿಂದ ಮಕ್ಕಳಿಗೆ ಮಲ್ಗೋಕ್ಕೂ ಮುಂಚೆ ಕೊಟ್ರೆ ವೈರಲ್ ಇನ್ಫೆಕ್ಷನ್ ಏನಾದಿದ್ರೆ ಅದು ಬೇಗ ಕಡಿಮೆ ಆಗುತ್ತೆ. ನಾನಿಲ್ಲಿ 1 ಕಪ್ ಹಾಲಿಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣ ಹಾಕ್ಬಿಟ್ಟು 5 ಮಿನಿಟ್ಸ್ ಚೆನ್ನಾಗಿ ಕುದಿಸಿ ಫ್ಲೇವರ್ಗೋಸ್ಕರ ಬೆಲ್ಲನ ಆ್ಯಡ್ ಮಾಡಿಬಿಟ್ಟು ಮಗನಿಗೆ ಕೊಡ್ತಾ ಇದ್ದೀನಿ. ಎಲ್ಲದ್ರ ಪ್ಲೇಸಲ್ಲಿ ನೀವು ಹನಿ ಬೇಕಾದರೂ ಆ್ಯಡ್ ಮಾಡ್ಬೋದು. ಬಟ್ ಹನಿನ ಆ್ಯಡ್ ಮಾಡಬೇಕಾದ್ರೆ ಉಗುರು ಬೆಚ್ಚಗೆ ಮಾತ್ರ ಇರಲಿ ಹಾಲು. ಬೇಕಾದರೆ ನೀವು ಇಲ್ಲಿ ತುಳಸಿ ಎಲೆಗಳನ್ನ ಹಾಕೋಬೋದು, ಕೆಲವೊಂದು ಲವಂಗ, ಚಕ್ಕೆ ಇದನ್ನ ಬೇಕಾದರೂ ಆ್ಯಡ್ ಮಾಡ್ಬೋದು ಮಕ್ಕಳು ಕುಡಿತಾರೆ ಅಂದರೆ. ನೆಕ್ಸ್ಟ್ ನಾನೇನು ತೋರಿಸ್ತಾ ಇದ್ದೀನಿ ಹಳೆ ಕಾಲದ ಪದ್ಧತಿ. ಇದಂತೂ ನನ್ನ ಮಕ್ಕಳಿಗೆ ಯಾವಾಗಲೂ ವರ್ಕೌಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವುದೇ ಟಿಪ್ಸ್ ಫಾಲೋ ಮಾಡಿಲ್ಲ ಅಂದರೂ ಇದನ್ನು ಮಾತ್ರ ಮಿಸ್ ಮಾಡೇ ಮಾಡ್ತೀನಿ. ನನ್ನ ದೊಡ್ಡ ಮಗಂಗಾಗಿರ್ಬೋದು, ಸಣ್ಣ ಮಗಂಗಾಗಿರ್ಬೋದು ಈಸಿಯಾಗಿ ಕಫ ಎಲ್ಲ ಆಚೆ ಹೋಗ್ಬಿಟ್ಟು ಬೇಗ ಹುಷಾರಾಗ್ತಾರೆ ಈ ಮೆಥಡ್ನ ಮಾಡೋದ್ರಿಂದ. ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಮಗುಗೆ ಯಾವುದೇ ಹೊಸ್ದಾಗೇನು ಮಾಡ್ತಾ ಇದ್ದೀರಾ ಅಂದ್ರೆ ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಮಾಡಿ. 4 ಅವರ್ಸಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಏನು ಅಲರ್ಜಿ ಯಾವುದೇ ಏನು ಆಗ್ತಾ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಈ ಥರದ ಮೆಥಡೆಲ್ಲ ಫಾಲೋ ಮಾಡ್ಬೋದು. ಈ ಆಯಿಲ್ ಪ್ರಿಪ್ರೇಷನ್ ಮಾಡೋದಕ್ಕೆ 3 ಇಂದ 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ಅಜ್ವೈನ್ ಕಾಳು, 1 ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಹಾಗೆ 3 ಇಂದ 4 ತುಳಸಿ ಎಲೆ, 1 ದೊಡ್ಡ ಪತ್ರೆ ಎಲೆ, 2 ಲವಂಗ, ಹಾಗೆ ಸ್ವಲ್ಪ ಪಚ್ಚಕರ್ಪೂರ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ನಾರ್ಮಲ್ ಕೊಬ್ಬರಿ ಎಣ್ಣೆನೇ ತೊಗೊಂಡಿದ್ದೀನಿ. ಇದ್ರ ಬದಲಾಗಿ ನೀವು ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ಬೋದು. ಸೊ ಈ ಎಣ್ಣೆನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೇನೆ ಏನೇನು ತಗೊಂಡಿದ್ದೆ ಅದಿಷ್ಟು ಹಾಕೊಳ್ಳೋದು ಅಷ್ಟೇ. ಇನ್ಸ್ಟೆಂಟಾಗಿ 2 ಮಿನಿಟಲ್ಲೇ ಮಾಡ್ಕೋಬೋದು. ಇದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗಲೇ ನಾನು ಆಗಲೇ ತೋರಿಸ್ದಂಗೆ ಪಾದಗಳಿಗೆ, ಹಾಗೆಯೇ ಕತ್ತಿಗೆ, ಎದೆ ಭಾಗಕ್ಕೆ, ಕಿವಿ ಹಿಂದೆ ಚೆನ್ನಾಗಿ ಹಚ್ಬಿಟ್ಟು ಮಕ್ಕಳನ್ನ ಮಲಗಿಸಿದ್ರೆ ಈಸಿಯಾಗಿ ಕಫ ಸ್ಮೂತ್ ಆಗಿಬಿಟ್ಟು ಆಚೆ ಬರುತ್ತೆ. ಆ್ಯಂಡ್ ಈ ಆಯಿಲು ಏನಿದ್ರು 6 ಮಂತ್ ಆಫ್ಟರ್ ಮಕ್ಕಳಿಗೆ ಮಾತ್ರ. ಮಗು ಏನಾದರೂ 6 ತಿಂಗಳು ಒಳಗಿತ್ತು ಅಂತಂದರೆ ದಯವಿಟ್ಟು ಈ ರೀತಿ ಟ್ರೆಡಿಷನಲ್ ಮೆಥಡ್ಸ್ ಎಲ್ಲ ಫಾಲೋ ಮಾಡಿಬಿಡಿ. ಮತ್ತೆ ಇನ್ನೊಂದು ಹಳೆ ಕಾಲದ ಪದ್ಧತಿ ಅಜ್ವೈನ್ ಪುಟ್ಲಿ ಅಂತನಾದರೂ ಕರೀತಾರೆ ಅಥವಾ ಓಂ ಪುಟ್ಲಿ ಅಂತನಾದರೂ ಕರೀತಾರೆ. ಈ ಮೆಥಡು ಅಷ್ಟೇ ಇನ್ಸ್ಟೆಂಟಾಗಿ 1 ನಿಮಿಷದಲ್ಲೇ ಆಗೋಗುತ್ತೆ. ಏನಿಲ್ಲ, ಜಸ್ಟ್ 1 ಟೇಬಲ್ ಸ್ಪೂನು ಅಜ್ವೈನ್ ಕಾಳು ಅಥವಾ ಓಂ ಕಾಳನ್ನ ತಗೊಂಡು ಲೋ ಫ್ಲೇಮಲ್ಲಿ ಚಟಪಟ ಅನ್ಸ್ಕೊಳ್ಳೋದು ಅಷ್ಟೇ. ಸೊ ಈ ಥರ ಲೋ ಫ್ಲೇಮಲ್ಲೇ ಚಟಪಟ ಅನ್ಸ್ಕೊಂಡಿರ್ತಕ್ಕಂತಹ ಓಂ ಕಾಳನ್ನ ಒಂದು ನೀಟ್ ಆ್ಯಂಡ್ ಕ್ಲೀನ್ ಆಗಿರುವಂತಹ ಕ್ಲಾತ್ ಅಲ್ಲಿ ಇಟ್ಕೊಂಡು ಸುತ್ಕೋಬೇಕು. ಸೊ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಓಂ ಕಾಳಿನ ಪುಟ್ಲಿ
ಬಿಸಿ ಇದ್ದವಾಗ್ಲೇನೆ ಈ ತರ ಮಕ್ಕಳು ಮಲಗಿರ್ತಾರಲ್ವಾ, ಆಗ ಎದೆ ಭಾಗದಲ್ಲಿ ಜಸ್ಟ್ ಹೀಟ್ ಕೊಡೋದು ಅಂಡ್ ಸ್ವಲ್ಪ ದೂರದಿಂದ ಸ್ಮೆಲ್ನ ತೋರಿಸಿದ್ರು ಸಾಕು. ಸೊ ಈ ಮೆಥಡ್ ಫಾಲೋ ಮಾಡೋದ್ರಿಂದನೂ ನಿಮ್ಮ ಮಕ್ಕಳಲ್ಲಿ ಏನಾದ್ರು ಕಫ ಆಗಿ ಹಿಂಸೆ ಆಗ್ತಾ ಇದ್ರೆ ಕಫನ ಸ್ಮೂತ್ ಮಾಡಿಬಿಟ್ಟು ಕೆಮ್ಮನ್ನು ಸಹ ಕಡಿಮೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನು ಮಾಡುವಂತಹ ಮೆಥಡ್ ಏನಪ್ಪಾ ಅಂತಂದ್ರೆ, ನಾನು ಈ ಥರದ್ದು ಯಾವುದೇ ಮೆಥಡ್ನ ಫಾಲೋ ಮಾಡಲಿ, ಅಂದರೆ ಆಯಿಲ್ ಇರ್ಬೋದು, ಹಾಗೆ ಪೊಟ್ಲಿ ಇರ್ಬೋದು, ಹಾಗೆ ನಾನು ಏನು ತೋರಿಸ್ತಾ ಆಗಲೇ ಕರ್ವಲ್ ಪ್ಲಸ್ ಹಾಕ್ಬಿಟ್ಟು ಅದಿರ್ಬೋದು, ಮಕ್ಕಳು ಎಲ್ಲಿ ಮಲಗಿರ್ತಾರೋ ಅದೇ ರೂಮಲ್ಲೇ ಇಟ್ಟಿರ್ತೀನಿ. ಆ ಸ್ಮೆಲ್ಲಿಂದನೇ ಅವರು ಆಲ್ಮೋಸ್ಟ್ ರಿಲೀಫ್ ಆಗ್ತಾರೆ. ಏನೇ ಮಾಡಲಿ ಮಕ್ಕಳಿಗೆ ರೆಸ್ಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದನ್ನ ಯಾವಾಗ ಕನ್ಸಲ್ಟೆಂಟ್ ಮಾಡಬೇಕು ಅನ್ನೋದಾದ್ರೆ, ನಾವೇನೇ ಮಾಡಿದ್ರು ತುಂಬ ಜ್ವರ ಬರ್ತಾ ಇದೆ, ತುಂಬ ಕೆಮ್ಮು ಜಾಸ್ತಿ ಆಗ್ತಾ ಇದೆ, ಕಫ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದರೆ ದಯವಿಟ್ಟು ಮಕ್ಕಳನ್ನ ಇಮಿಡಿಯೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ. 2 ವರ್ಷದ ಒಳಗಡೆ ಏನಾದರೂ ಮಕ್ಕಳು ಇದ್ರು ಅಂದರೆ ದಯವಿಟ್ಟು ಡಾಕ್ಟರ್ ಕನ್ಸಲ್ಟೆಂಟ್ ಇಲ್ಲದೆ ಯಾವುದೇ ಸಿರಪ್ಸ್ಗಳನ್ನು ಕೊಡಬೇಡಿ. ಆ್ಯಂಡ್ ಇನ್ನೊಂದು ಟಿಪ್ಸ್ ಏನಪ್ಪಾ ಅಂತಂದರೆ, ಮಕ್ಕಳು ಮಲಗುವಾಗ ಈ ರೀತಿ ಒಂದು ಸ್ಮಾಲ್ ಪಿಲ್ಲೋನ ಯೂಸ್ ಮಾಡಿದ್ರೆ ಆದಷ್ಟು ಒಳ್ಳೆಯದು. ಮಕ್ಕಳು ತಲೆ ಆದಷ್ಟು ಹೈಟ್ ಆಗಿದ್ರೆ ಕಫ ಕಟ್ಟೋದು ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗೆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋ. ಆದಷ್ಟು ಚಳಿಗಾಲ ಆಗಿರೋದ್ರಿಂದ ಮಕ್ಕಳನ್ನ ಹುಷಾರಾಗಿ ಇಟ್ಕೊಳ್ಳಿ ಆ್ಯಂಡ್ ಬೆಚ್ಚಗೆ ಇಟ್ಕೊಳ್ಳಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.